ಹಾಯ್, ಇಟ್ಸ್ ಸ್ಯಾಟರ್ಡೇ ಮಾರ್ನಿಂಗ್. ಇವತ್ತು ತಿಂಡಿ ಎಲ್ಲ ಆದಮೇಲೆ ಪಾಪು ಬೇಗ ಮಲ್ಕೊಂಡ್ಬಿಟ್ಟಿದ್ಲು. ಅದಕ್ಕೆ ಫ್ರಿಡ್ಜ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಫಸ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ನಾನು ಬೇರೆ ಕೆಲಸ ಮಾಡೋಣ ಅಂದ್ಕೊಂಡು ಫಸ್ಟು ಕಿಚನ್ ಕ್ಲೀನಿಂಗ್ ಕೆಲಸ ಮತ್ತು ಪಾತ್ರೆ ತೊಳೆಯೋದು ಎಲ್ಲ ಮುಗಿಸ್ಕೋತಾ ಇದ್ದೀನಿ. ಯೂಶ್ವಲಿ ನಾರ್ಮಲಾಗಿ ಪ್ರತಿದಿನ ಕಿಚನ್ ಕ್ಲೀನಿಂಗು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಇದ್ದಿದ್ದೆ. ಅದಕ್ಕೆ ಈ ಕೆಲಸನ ಬೇಗ ಮುಗಿಸ್ಕೊಂಡ್ರೆ ನಮ್ಗೆ ಯಾವ ರೀತಿ ಟೈಮ್ ಸೇವ್ ಆಗುತ್ತೆ ಆ ರೀತಿ ಕೆಲಸನ ಮಾಡ್ಕೋಬಹುದು. ಮತ್ತು ಸ್ವಲ್ಪ ತರಕಾರಿನೂ ಮನೆಗೆ ತರಿಸಿದ್ದೆ. ಅಂದರೆ ನಾನು ಒಂದೇ ಸಲ ಜಾಸ್ತಿ ತರಕಾರಿನೆಲ್ಲ ತರಿಸೋದಿಲ್ಲ, ಸ್ವಲ್ಪ ಸ್ವಲ್ಪನೇ ತರಿಸ್ಕೋತೀನಿ. ಏಕೆಂದರೆ ನಮ್ಮ ಫ್ರಿಡ್ಜ್ ಇರೋದು ಸ್ವಲ್ಪ ಚಿಕ್ಕದೇ. ಸೊ ಎಲ್ಲ ತರಕಾರಿನೂ ಒಂದೇ ಸಲ ತರಿಸಿದ್ರೆ ಇಡೋದಕ್ಕೂ ಪ್ರಾಬ್ಲಮ್ ಆಗುತ್ತೆ. ಮತ್ತು ಫ್ರೆಶ್ ತರಕಾರಿನ ಆಗಿಂದಾಗೆ ತರಿಸ್ಕೊಂಡು ತಿನ್ಬೋದಲ್ಲ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೋತೀನಿ. ಆ್ಯಂಡ್ ಫ್ರಿಡ್ಜ್ ಮೇಲೆ ಸ್ನೇಕ್ ಪ್ಲ್ಯಾಂಟ್ ಇಟ್ಟಿದ್ದೆ, ಅದನ್ನು ಸ್ವಲ್ಪ ಧೂಳೆಲ್ಲ ಆಗಿಬಿಟ್ಟಿತ್ತು. ಹಾಗೆ ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ.